ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಎಜುಕೇಟ್ ಕರ್ನಾಟಕ ಚಾನಲ್ಗೆ ಸ್ವಾಗತ. ನಮ್ಮ ಕೆ ದವರು ಈಗ ತಾನೇ ಒಂದು ಅಪ್ಡೇಟ್ ಅನ್ನ ನೀಡಿದ್ರು, ಅಥವಾ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನ ನೀಡಿದ್ರು. ಒಂದೇ ಒಂದು ಬೇಜಾರು ಅಂತ ಹೇಳಿದ್ರೆ ಇದೇ ಇನ್ಫಾರ್ಮೇಶನ್ ಅನ್ನ ಅವರು ನಿನ್ನೆ ಕೊಟ್ಟಿದ್ರು. ಅಂದ್ರೆ ಡೇಟ್ ಅನೌನ್ಸ್ ಮಾಡಿದ್ರಲ್ವಾ, ಈಗಿನಿಂದ ಅಥವಾ ಇವತ್ತಿನಿಂದ ಆಪ್ಷನ್ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅವಾಗಲೇ ಕೊಟ್ಟಿದ್ರೆ ತುಂಬಾ ವಿದ್ಯಾರ್ಥಿಗಳು ಮೊದಲಿಗೆ ಎಲ್ಲ ತಿಳಿದುಕೊಂಡು ಆಪ್ಷನ್ ಎಂಟ್ರಿಯನ್ನ ಮಾಡಿರ್ತಿದ್ರು. ಈಗಲೂ ಕೂಡ ಸರಿ ಮಾಡ್ಕೊಳ್ಬಹುದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹಾ, ತುಂಬಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಇನ್ನೊಂದ್ ಹೇಳಿದ್ರೆ ಈಗ ಹೊಸದಾಗಿ ಮೆಡಿಕಲ್, ಡೆಂಟಲ್, ಆಯುಷ್ ಕೋರ್ಸ್ಗಳ ಅಥವಾ ಕೋರ್ಸ್ಗಳಿಗೆ ಸಂಬಂಧ ಕಾಲೇಜ್ಗಳ ಹೆಸರನ್ನ ಆಪ್ಷನ್ ಎಂಟ್ರಿಗೆ ಆಡ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಆಡ್ ಮಾಡೋದು ಅದರ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಸರಿನಾ, ಅದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ಮತ್ತೊಂದು ಇನ್ಫಾರ್ಮೇಶನ್ ಕೂಡ ಹೇಳಬೇಕು. ಏನಂತ ಹೇಳಿದ್ರೆ ಯಾವುದಾದ್ರೂ ವಿದ್ಯಾರ್ಥಿಗಳು ಈ ಹಿಂದೆ ಆಪ್ಷನ್ ಎಂಟ್ರಿ ಮಾಡದೇ ಇದ್ರೆ, ಅಂದ್ರೆ ಈಗ ಇಂಜಿನಿಯರಿಂಗ್ ಕೋರ್ಸ್ ಅನ್ನ ಮಾಡಬೇಕು ಅಂತಿದ್ರು, ಬಟ್ ಮೊದಲಿಗೆ ಅಂದ್ರೆ ಮೊದಲನೇ ಮಾಕ್ ಅಲಾಟ್ಮೆಂಟ್ ಆಯ್ತಲ್ವಾ, ಅದಕ್ಕಿಂತ ಮೊದಲು ಆಪ್ಷನ್ ಎಂಟ್ರಿನೇ ಮಾಡಿಲ್ಲ, ಅವರು ಕೂಡ ಈಗ ಆಪ್ಷನ್ ಎಂಟ್ರಿ ಮಾಡಬಹುದು. ಓಕೆನಾ? ಸರಿ, ಈಗ ಈ ಮೆಡಿಕಲ್ ವಿದ್ಯಾರ್ಥಿಗಳು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬಹುದು ಅಂತ ತಿಳ್ಕೊಳ್ತಾ ಹೋಗೋದಾದ್ರೆ, ಯಾವುದಾದ್ರೂ ವಿದ್ಯಾರ್ಥಿಗಳ ಪ್ರಯಾರಿಟಿ ಕೇವಲ ಮೆಡಿಕಲ್ ಕೋರ್ಸ್ ಅಷ್ಟೇ ಇದೆ. ಅಂದ್ರೆ ಮೆಡಿಕಲ್, ಡೆಂಟಲ್, ಆಯುಷ್ ಈ ಕೋರ್ಸ್ ಅಷ್ಟೇ ಇದೆ. ಇಂಜಿನಿಯರಿಂಗ್ ಇಷ್ಟ ಇಲ್ಲ, ಅಗ್ರಿಕಲ್ಚರ್ ಇಷ್ಟ ಇಲ್ಲ, ವೆಟರ್ನರಿ ಇಷ್ಟ ಇಲ್ಲ, ಈ ರೀತಿ ಇದ್ರೆ ಅಂತಹ ವಿದ್ಯಾರ್ಥಿಗಳು ತಮ್ಮ ಪ್ರಯಾರಿಟಿ ಆರ್ಡರ್ ಪ್ರಕಾರ ಕೇವಲ ಮೆಡಿಕಲ್, ಡೆಂಟಲ್, ಆಯುಷ್ ಕೋರ್ಸಸ್ ಅನ್ನ ಆಪ್ಷನ್ ಎಂಟ್ರಿಯಲ್ಲಿ ಆ್ಯಡ್ ಮಾಡಬಹುದು. ಸರಿನಾ, ಅವರವರ ಲಿಸ್ಟಲ್ಲಿ ಇಂಜಿನಿಯರಿಂಗ್ ಅನ್ನ ಆ್ಯಡ್ ಮಾಡಬೇಕು ಅಂತಿರಲ್ಲ, ಪ್ರಯಾರಿಟಿ ಪ್ರಕಾರ ಮೆಡಿಕಲ್ ಕಾಲೇಜ್ಗಳ ಹೆಸರನ್ನಷ್ಟೇ ಅವರು ಆ್ಯಡ್ ಮಾಡ್ತಾ ಹೋಗ್ಬೋದು, ಅಥವಾ ಡೆಂಟಲ್ ಕೋರ್ಸಸ್ ಅವುಗಳನ್ನು ಆ್ಯಡ್ ಮಾಡ್ತಾ ಹೋಗ್ಬೋದು. ಸರಿನಾ, ಈಗ ಯಾವುದಾದ್ರೂ ವಿದ್ಯಾರ್ಥಿಗಳ ಫಸ್ಟ್ ಪ್ರಯಾರಿಟಿ ಮೆಡಿಕಲ್ ಕೋರ್ಸಸ್ ಇದೆ, ಈಗ ಆ ರೀತಿ ಇದ್ದಾಗ ಅವರೀಗ ನೆಕ್ಸ್ಟ್ ಪ್ರಯಾರಿಟಿ ಆಗಿ ಇಂಜಿನಿಯರಿಂಗ್ ಅನ್ನ ಸೆಟ್ ಮಾಡಬೇಕು ಅಂತ ಹೇಳಿದ್ರೆ ಸೆಟ್ ಮಾಡ್ಕೋಬಹುದು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮೆಡಿಕಲ್ ಕೋರ್ಸಸ್, ಡೆಂಟಲ್ ಕೋರ್ಸಸ್ ಅನ್ನ ಆಡ್ ಮಾಡ್ಕೋತೀರಾ, ಅದರ ನಂತರ ಏನ್ ಮಾಡ್ತೀರಾ, ಇಂಜಿನಿಯರಿಂಗ್ ಕೋರ್ಸಸ್ ಅನ್ನ ಇಡ್ತೀರಾ. ಓಕೆನಾ? ಈಗ ಯಾವುದಾದ್ರೂ ವಿದ್ಯಾರ್ಥಿಗಳು ಈ ಹಿಂದೆ ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಸಂಬಂಧ ಆಪ್ಷನ್ ಎಂಟ್ರಿ ಮಾಡಿದ್ದಾರೆ, ಈಗ ಅವರು ಮೆಡಿಕಲ್ ಕಾಲೇಜಸ್ ಅನ್ನ ಫಸ್ಟ್ ಪ್ರಯಾರಿಟಿ ಆಗಿ ಸೆಟ್ ಮಾಡಬೇಕು. ಈ ರೀತಿ ಇತ್ತು ಅಂತ ಹೇಳಿದ್ರೆ ಅವರೀಗ ಮೆಡಿಕಲ್ ಕಾಲೇಜಸ್ಗೆ 1, 2, 3 ಈ ರೀತಿ ಪ್ರಯಾರಿಟಿ ಕೊಡ್ತಾ ಹೋದ್ರೆ, ಈಗ ಅವರ ಹಿಂದಿನ ಪ್ರಯಾರಿಟಿ ಏನಿತ್ತು, ಈಗ ಎಕ್ಸಾಂಪಲ್ ಅವರು ಮೊದಲು ಇಂಜಿನಿಯರಿಂಗ್ ಕಾಲೇಜಸ್ ಅನ್ನ ಆ್ಯಡ್ ಮಾಡಿದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಈ ರೀತಿ ಇಂಜಿನಿಯರಿಂಗ್ ಕಾಲೇಜಸ್ ಆಲ್ರೆಡಿ ಇದೆ. ಅವರೀಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮೆಡಿಕಲ್ ಕಾಲೇಜ್ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫಸ್ಟ್ ಪ್ರಯಾರಿಟಿ ಅಂತ ಸೆಲೆಕ್ಟ್ ಮಾಡಿಬಿಟ್ರೆ ಫಸ್ಟ್ ಪ್ರಯಾರಿಟಿಯಾಗಿ ಮೆಡಿಕಲ್ ಕಾಲೇಜ್ ಸೆಲೆಕ್ಟ್ ಆಗುತ್ತೆ. ನಂತರ ಈ ಹಿಂದೆ ಮಾಡಿದಂತಹ ಇಂಜಿನಿಯರಿಂಗ್ ಕಾಲೇಜಸ್ ಏನಿತ್ತು ಅವುಗಳು ಸೆಕೆಂಡ್, ಥರ್ಡ್, ಫೋರ್ತ್ ಈ ರೀತಿ ಅದಾಗೆ ಆಟೋಮೆಟಿಕಲಿ ಸೆಟ್ ಆಗ್ತಾ ಹೋಗುತ್ತೆ. ಸರಿನಾ, ನಿಮ್ಮ ಫಸ್ಟ್ ಪ್ರಯಾರಿಟಿ ಮೆಡಿಕಲ್ ಕಾಲೇಜ್ ಇದ್ರೆ ನೀವೇನು ಮಾಡ್ಬೇಕು ಹೇಳಿ, ಜಸ್ಟ್ ಮೆಡಿಕಲ್ ಕಾಲೇಜಸ್ನ ಪ್ರಯಾರಿಟಿ ವೈಸ್ 1, 2, 3, 4, 5, 6 ಈ ರೀತಿ ಆ್ಯಡ್ ಮಾಡ್ತಾ ಹೋಗ್ತೀರಾ. ನಂತರ ಈ ಹಿಂದೆ ಇರುವಂತಹ ಇಂಜಿನಿಯರಿಂಗ್ ಕಾಲೇಜಸ್ ಈಗ 1 ಆ್ಯಡ್ ಆಯಿತು ಅಂತ ಹೇಳಿದ್ರೆ ಕೆಳಗೋಯ್ತು, ಅದನ್ನು ಮತ್ತೆ ಕೆಳಗೋಯ್ತು, ಈ ರೀತಿ ಆಗ್ತಾ ನೆಕ್ಸ್ಟ್ ಪ್ರಯಾರಿಟಿಯಾಗಿ ಸೆಟ್ ಆಗ್ತಾ ಹೋಗುತ್ತೆ. ಸರಿನಾ? ಅದಂದ್ರೆ ಮತ್ತೆ ಯಾವುದಾದ್ರೂ ವಿದ್ಯಾರ್ಥಿಗಳ ಪ್ರಯಾರಿಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವರಿಗೆ ಫಸ್ಟ್ ಮೆಡಿಕಲ್ ಕಾಲೇಜಸ್ ಇಷ್ಟ, ಅದ್ರ ನಂತರ ಮತ್ತೆ ಕೆಲವು ಇಂಜಿನಿಯರಿಂಗ್ ಕಾಲೇಜಸ್ನ ಆ್ಯಡ್ ಮಾಡ್ತಾರೆ, ಅದನಂತರ ಮತ್ತೆ ಮೆಡಿಕಲನ್ನು ಆ್ಯಡ್ ಮಾಡ್ತಾರೆ, ಅದರ ನಂತರ ಅಗ್ರಿಕಲ್ಚರ್ ಆ್ಯಡ್ ಮಾಡ್ತಾರೆ, ಅದನಂತರ ಮತ್ತೆ ಇಂಜಿನಿಯರಿಂಗ್ ಆ್ಯಡ್ ಮಾಡ್ತಾರೆ, ಮತ್ತೆ ಬೇಕಿದ್ರೆ ಈಗ ವೆಟರ್ನರಿ ಆಯಿತು, ಈ ರೀತಿ ಕಾಲೇಜಸ್ನ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಆಪ್ಷನ್ ಇಂಟ್ರೆಸ್ಟಲ್ಲಿ ನೀವು ಪ್ರಯಾರಿಟಿ ವೈಸ್ ಆ್ಯಡ್ ಮಾಡ್ಬೋದು. ಸರಿನಾ? ಅಂದರೆ ಬೇರೆ ಬೇರೆ ಕೋರ್ಸಸ್ಸನ್ನು ನಿಮ್ಮ ಪ್ರಯಾರಿಟಿ ಪ್ರಕಾರ ಸೆಟ್ ಮಾಡ್ಕೋಬಹುದು. ಮೆಡಿಕಲ್, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್ ಇದ್ರೆ ಅದು, ನಂತರ ಅಗ್ರಿಕಲ್ಚರ್ ಇದ್ರೆ ಅದು, ಬಿಎಸ್ಸಿ ನರ್ಸಿಂಗ್ ಇದ್ರೆ ಅದು, ಅದರಂತರ ಮತ್ತೆ ಮೆಡಿಕಲ್ ಆ್ಯಡ್ ಮಾಡಿ, ಮತ್ತೆ ಇಂಜಿನಿಯರಿಂಗ್ ಆ್ಯಡ್ ಮಾಡಿ, ಮತ್ತೆ ಮೆಡಿಕಲ್, ಈ ರೀತಿ ಯಾವ ರೀತಿ ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ. ಸರಿನಾ? ನಂತರ ಮತ್ತೆ ಯಾವುದಾದ್ರೂ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಫಸ್ಟ್ ಪ್ರಯಾರಿಟಿ, ಅದರ ನಂತರ ಮೆಡಿಕಲ್ ಕೂಡ ಪ್ರಯಾರಿಟಿ ಆಗಿ ಇಟ್ಕೋತೀನಿ, ಆ ರೀತಿ ಇತ್ತು ಅಂತ ಹೇಳಿದ್ರೆ ಅಂಥ ವಿದ್ಯಾರ್ಥಿಗಳು ಸ್ಟಾರ್ಟಿಂಗಲ್ಲಿ ಇಂಜಿನಿಯರಿಂಗ್ ಕಾಲೇಜಸ್ಸನ್ನು ಇಟ್ಕೊಂಡು ಅದರ ನಂತರ ಮೆಡಿಕಲ್ ಕಾಲೇಜಸ್ಸನ್ನು ಆ್ಯಡ್ ಮಾಡ್ಕೋಬಹುದು. ಜನರಲ್ ಆಗಿ ಹೇಳೋದಾದ್ರೆ ನೀವು ಈಗ ಕೊಟ್ಟಿರುವಂತಹ ಕೋರ್ಸಸ್ ಏನಿದೆ ಅದನ್ನು ನಿಮ್ಮ ಪ್ರಯಾರಿಟಿ ಪ್ರಕಾರ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡಿ ಇಟ್ಕೊಳ್ಬಹುದು ಆಪ್ಷನ್ ಎಂಟ್ರಿಗೆ. ಸರಿನಾ? ನಂತರ ಆಪ್ಷನ್ ಎಂಟ್ರಿ ಡೇಟ್ ಬಗ್ಗೆ ಮತ್ತೇನಾದರೂ ಅಪ್ಡೇಟ್ ಬಂದರೆ, ಇವತ್ತೆ ಅಥವಾ ನಾಳೆ ಬಂದರೆ ಆದಷ್ಟು ಬೇಗ ಹೇಳ್ತೀವಿ. ಅದಕ್ಕೋಸ್ಕರ ಏನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿರೋ, ಸಬ್ಸ್ಕ್ರೈಬ್ ಮಾಡಿ. ಆಲ್ ದ ಬೆಸ್ಟ್. ಜೈ ಹಿಂದ್. ವಂದೇ ಮಾತರಂ.